Hi viewers, welcome to kitchen of manna. Ivattu kitchen alli itlavare sambar ek madodu anta torista idini tumbane tasty agirutte idu jothe nanu itlavare bulk mele itara kaalgalu untagutte olagade kaalgalu itara beliyutte ondu alugadde takondidini swalpa sundekai kuda takondidini itlavare sambar na ek madodu anta nodana bari appu madre neenu nam channel subscribe maadkondilla andre nam channel na subscribe maadkodi sambar madodakku modlage ondu 7 teaspoon astu danniya hakondidini itara urkobeku danniya na ಇದಕ್ಕೆ 1 ಸ್ಪೂನ್ ಅಷ್ಟು ಕಡಲೆಬೇಳೆ ಹಾಕಿದ್ದೀನಿ ಒಂದು ಎಟ್ರಿದ ಹತ್ತು ಬ್ಯಾಗಿ ಮೆಣಸಿನಕಾಯಿ ಸ್ವಲ್ಪ ಮೆಂತ್ಯೆ 1 ಸ್ಪೂನ್ ಅಷ್ಟು ಜೀರಿಗೆ ಹಾಕಿದ್ದೀನಿ ಒಂದು ಅರ್ಧ ಸ್ಪೂನ್ ಅಷ್ಟು ಕಾಳುಮೆಣಸು ಇಷ್ಟು ಚೆನ್ನಾಗಿ ಉರ್ಕೊಳ್ಳೋಣ ಕಾರ್ಕೆ ಗುಂಟೂರು ಹಾಕಿದ್ದೀನಿ ಒಂದು 4 5 ನೋಡಿ ಇಷ್ಟು ಚೆನ್ನಾಗಿ ಫ್ರೈ ಆಗಿದೆ ತಣ್ಣಗಾದ್ಮೇಲೆ ಮಿಕ್ಸರ್ ಜೊತೆ ಹಾಕೊಂಡು ಪುಡಿ ಮಾಡ್ಕೊಳ್ತೀನಿ ಲೆಮನ್ ಸ್ಪೈಸ್ ಎಣ್ಣೆ ಹಾಕಿದ್ದೀನಿ ಒಗ್ಗರಣೆಗೆ ಸಾಸಿವೆ ಕರಿಬೇವು ಮತ್ತೆ ಒಂದು ಮೆಣಸಿನಕಾಯಿ ಹಾಕಿದ್ದೀನಿ ಸ್ವಲ್ಪ ಈರುಳ್ಳಿ ಫ್ರೈ ಆದ್ಮೇಲೆ ತೋರಿಸಿದ ತರಕಾರಿಗಳು ಹಾಕ್ತಾ ಇದ್ದೀನಿ ಸುಂಡೆಕಾಯಿನ ಬೀಜ ತೆಗೆದಾಕ್ತಾ ಇದ್ದೀನಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ಬಿಟ್ಟಿತ್ತು ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆದ್ಮೇಲೆ ನಾನು ಬೇಳೆ ಮತ್ತೆ ಟೊಮೊಟೊನ ಸ್ವಲ್ಪ ಅರಿಶಿನ ಹಾಕಿ ಕುಕ್ಕರ್ ಬೇಯಿಸಿಟ್ಕೊಂಡಿದ್ದೀನಿ ಇದನ್ನ ಕೂಡ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಬೇಳೆ ಬೇಯಿಸಿದ ನೀರು ಕೂಡ ಹಾಕಿದ್ದೀನಿ ಸ್ವಲ್ಪ ಇಷ್ಟು ಒಂದು ಕುದಿ ಬರಲಿ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ ಎಂತಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೀನಿ ಸ್ವಲ್ಪ ಹುಣಸೆ ಚಿಟಿಕೆ ಅಷ್ಟು ಹಿಂಗ್ ಕೂಡ ಹಾಕಿದ್ದೀನಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ ಪೌಡರ್ ಮಾಡ್ಕೊಂಡಿದ್ದೀನಿ ಮಸಾಲೆನ ನೋಡಿ ಉರಿದು ಪುಡಿ ಮಾಡಿರುವಂತ ಪೌಡರ್ ಕೂಡ ಒಂದೆರಡು ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ ರುಚಿ ತಗಷ್ಟು ಉಪ್ಪು ಹಾಕ್ತಾ ಇದ್ದೀನಿ ಉಪ್ಪು ಹಾಕಿದ್ಮೇಲೆ ಒಂದೆರಡು ನಿಮಿಷದ ಕಾಲ ಮುಚ್ಚಿಡ್ತಾ ಇದ್ದೀನಿ ತರಕಾರಿನ ಉಪ್ಪು ಇಟ್ಕೊಳ್ಳೋದಕ್ಕೋಸ್ಕರ ನೋಡಿ ಲಾಸ್ಟಲ್ಲಿ ಒಂದು 3 ಸ್ಪೂನ್ ಅಷ್ಟು ತೆಂಗಿನ ತುರಿ ಹಾಕಿದ್ದೀನಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೀನಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ ಇತ್ಲಾವರೆ ಸಾಂಬಾರ್ ರೆಡಿ ಆಗಿದೆ ತುಂಬಾನೇ ಟೇಸ್ಟಿ ಆಗಿರುತ್ತೆ ನೀವು ಕೂಡ ಮಿತ್ರರೊಂದಿಗೆ ಸರಿ ಟ್ರೈ ಮಾಡಿ ನೋಡಿ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಮಗೆ ಲೈಕ್ ಮಾಡಿ ಶೇರ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್